ಚನ್ನಪಟ್ಟಣ ತಾಲೂಕು, ರಾಮನಗರ ಡಿಸ್ಟಿಕ್ಕು, ಕೋಮನಹಳ್ಳಿ ಗ್ರಾಮದಿಂದ ನಾನು, ಮತ್ತೆ ಪಟ್ಲಿ ಗ್ರಾಮದಿಂದ ಸ್ನೇಹಿತರು. ಈ ಒಂದು 8 ವರ್ಷದ ನನ್ನ ಜರ್ನಿನಲ್ಲಿ, ನನ್ನ ಫಾರಂ ಮಾಡಿ ಒಂದು 5 ವರ್ಷ ಆಯಿತು. 5 ವರ್ಷದ ಪ್ರಾಕ್ಟಿಕಲ್ ಎಕ್ಸ್ಪೀರಿಯನ್ಸಲ್ಲಿ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನೇನು ಹೇಳಕ್ ಬರ್ತೀನಿ ಅಂದರೆ, ಯಾರ್ಯಾರಿಗೆ ಮೇಕೆ ಸಾಕಾಣಿಕೆ ಶೆಡ್ ಮಾಡಬೇಕು ಅಂತ ಇಷ್ಟ ಐತೆ ಮತ್ತು ಫಾರಂ ಮಾಡಬೇಕು ಅಂತ ಇಷ್ಟ ಐತೆ ಅವರೆಲ್ಲರೂ ಅಟ್ಲೀಸ್ಟ್ ಮನೆಗೆ ಹೇಗೆ 2 ಮತ್ತು 3 ಹಸುಗಳನ್ನ, 1, 2, 3 ಹಸುಗಳನ್ನ ಮನೆಗೆ ಹಾಲ್ಗೆ ನೀವು ತಗೊತೀರೋ, ಅದೇ ರೀತಿಯಲ್ಲಿ ಮನೆಗೆ 2 ಆಡುಗಳನ್ನ ಇಡಿ. 2 ಫೀಮೇಲೇ ಇಡಿ, ಮೇಲ್ ಬೇಡ. 2 ಫೀಮೇಲೇ ಇಟ್ಟು ಹತ್ರದೇ ನಮ್ಮ ಥರ ಫಾರಮ್ಗಳಿರೋ ಹತ್ರ ಹೋಗಿ ಕ್ರಾಸಿಂಗ್ ಬಂದಾಗ ಟೈಮಲ್ಲಿ ಅದು ಬೆದೆಗೆ ಬಂದಾಗ ಅದರದೇ ಆದಂಥ ಲಕ್ಷಣಗಳಿರ್ತವೆ, ಅದನ್ನು ನಾವು ತಿಳಿಸ್ಕೊಡ್ತೀವಿ. ಆ ಒಂದು ಲಕ್ಷಣ ಬಂದಾಗ ಆ ಸಮಯಕ್ಕೆ ತಗೊಂಡಾಗಿ ಮಾಡೋಕ್ಕೆ ಕುರಿಗಳಲ್ಲಿ ಅವಕಾಶ ಇಲ್ಲ. ಡೈರೆಕ್ಟ್ ಕ್ರಾಸಿಂಗ್ ಮಾಡಿಸ್ಕೊಂಡು ಹೋಗಿ, ಮೇಲಿನ ಅವಶ್ಯಕತೆ ಜಾಸ್ತಿ ಇರೋಲ್ಲ. ಆ ಥರ ಒಂದು ಇದು ಮಾಡಿಕೊಂಡು ಅದರೊಳಗಡೆ ಬರೋಂಥ ಮರಿಗಳನ್ನ ರೈಸ್ ಮಾಡ್ಕೊಂಡು ಹೋಗಿ. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ಪ್ರತಿ ಸರಿನೂ ತಾಯಿಗೆ ನಾವು ಒಂದರಲ್ಲೇ ಕ್ರಾಸ್ ಮಾಡ್ಕೊಂಡು ಹೋಗ್ಬೋದು, ಆದರೆ ಅದ್ರ ಮರಿಗೂ ಕೂಡ ತಂದೆ ಕೈನಲ್ಲೇ ಕ್ರಾಸ್ ಮಾಡ್ಸೋಕ್ಕಾಗಲ್ಲ. ಬೇರೆ ಬೇರೆ ವಾತ್ಗಳಿಂದ ಬರಬೇಕು. ನಾವು ಎವ್ರಿ ಇಯರ್ 1 ಲಕ್ಷ ರೂಪಾಯಿಂದ ವಾತನ ನಾನು ಚೇಂಜ್ ಮಾಡ್ತೀನಿ. ಆ್ಯಕ್ಚುಲಿ ಇದು ನನಗೆ 1 ವರ್ಷ ಆಯಿತು. ಲಾಸ್ಟ್ ಡಿಸೆಂಬರ್ಗೆ ತಂದಿದ್ದೀನಿ. ಈ ಡಿಸೆಂಬರ್ಗೆ ಇದ್ರದ್ದು ಕ್ರಾಸಿಂಗ್ ಟೈಮ್ ಕ್ಲೋಸ್ ಮಾಡಿ ಇವತ್ತು ನಾನು ಹೋಗಿ ಒಂದು ವಾತನ 1 ಲಕ್ಷ ರೂಪಾಯಿ ಕೊಟ್ಟು ನಾನು ಪರ್ಚೇಸ್ ಮಾಡೋಕ್ಕೆ ಹಾಕೊಂಡು ಬಂದಿದ್ದೀನಿ. ನನಗೆ ಇನ್ನೊಂದು 2-3 ಡೇಸಲ್ಲಿ ಆ ವಾತ ಬಂದುಬಿಡುತ್ತೆ. ಇದನ್ನು ನಾವು ಸಪ್ರೇಟ್ ಕಟ್ ಹಾಕಿ ವೆಯ್ಟ್ ಗೇನ್ ಮಾಡಿ ನೆಕ್ಸ್ಟ್ ಕುರ್ಬಾನಿಗೆ ಅಂದರೆ ಬಕ್ರೀದ್ಗೆ ನಾವು ಇದನ್ನು ಸೇಲ್ ಮಾಡ್ತೀವಿ. ಸೊ ಅವಾಗ ನಮಗೆ 1 ಲಕ್ಷ ಕೊಟ್ಟು ತಂದ್ರೂ ಬಕ್ರೀದ್ಗೆ ಇದು ಮಿನಿಮಮ್ 60-70 ಸಾವಿರ ರೂಪಾಯಿಗೆ ಹೋಗ್ತದೆ. ಜೊತೆಯಲ್ಲಿ ಇದ್ರದ್ದು ಮರಿಗಳೂ ಒಳ್ಳೆ ಕ್ವಾಲಿಟಿ. ಯಾವ ಮೇಕೆ 19 ಇಂಚಿಗೆ 7 ಇಂಚಿಗಿಂತ ಅಗಲ ಕಿವಿ ಇರ್ತದೆ, ಅದ್ರದ್ದು ಮರಿಗಳ ಕ್ವಾಲಿಟಿ ಈಗ ನೀವೇ ನೋಡ್ತಾ ಇರೋಂಗೆ ತುಂಬ ಚೆನ್ನಾಗಿರುತ್ತೆ. ಎಲ್ಲ ತಾಯಿ ಆಡುಗಳನ್ನು 3 ಲ್ಯಾಕ್ಟೇಷನ್ ಆಗಿದೆ. 3ನೇ ಲ್ಯಾಕ್ಟೇಷನ್ ರೆಡಿ ಇದೆ. ಅದರೊಳಗಡೆ ಒಂದು ಲ್ಯಾಕ್ಟೇಷನ್ ಮರಿನ ಸಂಪೂರ್ಣವಾಗಿ ಮಾರಿದ್ದೀವಿ. ಇನ್ನೊಂದು ಲ್ಯಾಕ್ಟೇಷನ್ ಮರಿಗಳು 6 ತಿಂಗಳು ಆ್ಯಾವ್ರೇಜಿಂದ 2 ತಿಂಗಳು ಆ್ಯಾವ್ರೇಜ್ವರೆಗೂ ಇಲ್ಲಿದ್ದಾವೆ. ಅದರಲ್ಲಿ ಮತ್ತೆ 1 ತಿಂಗಳು ಮರಿ ಹಾಕಿರೋ ಆಡುಗಳು ಈ ಪಕ್ಕದಲ್ಲಿದೆ. ನಮಗೆ ಏನಪ್ಪ ಅಂತ ಹೇಳಿದ್ರೆ, ನೀವು ಒಂದು ಹೆಣ್ಣು ಆಡುಗಳನ್ನ ಸಾಕೊಳ್ಳಿ. ಮತ್ತು ಈಗ ಆಲ್ರೆಡಿ ನಾವು ನಮ್ಮ ಹತ್ರ ಆಡುಗಳಿದ್ದಾವೆ, ಈಗ ನಾವು ಚೇಂಜ್ ಮಾಡೋಕ್ಕಾಗಲ್ಲ. ಹೈದರಾಬಾದಿ ಜಮ್ನಾಪರಿ ಆಡುಗಳನ್ನ ತೊಗೊಂಡ್ರೆ ನನಗೆ ತುಂಬ ಕಾಸ್ಟ್ಲಿ ಆಗ್ತದೆ. ನನ್ನ ಹತ್ರ ಒಂದು 10 ಆಡಿದೆ. ಆ ಥರ ಪರಿಸ್ಥಿತಿನಲ್ಲಿದ್ದಾಗ ನೀವು ಒಂದು ವಾತನ ಪರ್ಚೇಸ್ ಮಾಡಿ. ನಿಮಗೆ ಒಂದು ವಾತ ಬಂದ್ಬಿಟ್ಟು 20,000 ರೂಪಾಯಿಂದ ಸ್ಟಾರ್ಟ್ ಆಗ್ತದೆ. ಒಳ್ಳೆ ಜಾತಿ ವಾತ ಮರಿ, 6 ತಿಂಗಳು ಮರಿ 20,000 ರೂಪಾಯಿಂದ ಸ್ಟಾರ್ಟ್ ಆಗ್ತದೆ. 20, 30, 40 ಅದರ ಕಿವಿ ಮೇಲೆ ಮತ್ತು ಅದರ ತಂದೆ ತಾಯಿ ಜಾತಿ ಮೇಲೆ ಡಿಫ್ರೆನ್ಸ್ ಆಗ್ತದೆ. ಆಸ್ ಇಟ್ ಈಸ್ ಬಂಡೂರು ಥರ ಇದನ್ನು ಒಂದು 20,000 ರೂಪಾಯಿ ಆವ್ರೇಜ್ ಒಂದು ವಾತ 6 ತಿಂಗಳಿಂದ ತೊಗೊಂಡೋಗ್ಬಿಟ್ಟು ನಿಮ್ಮದು ಒಂದು 20 ಆಡಿದರೆ ಅದಕ್ಕೆ ನೀವು ಕ್ರಾಸ್ ಮಾಡಿಕೊಂಡು ತಳಿ ಅಭಿವೃದ್ಧಿ ಮಾಡ್ಕೊಳ್ಳಿ. ಈಗ ಆಲ್ರೆಡಿ ಯೂಟ್ಯೂಬ್ ಚಾನಲಲ್ಲಿ ಎಲ್ಲರೂ ತಳಿ ಅಭಿವೃದ್ಧಿ ಕ್ರಾಸಿಂಗ್ನ ಒಂದು ಜಾತಿ ವಾತ ತಂದ್ಬಿಟ್ಟು ನಾಟಿ ಆಡಿಗೆ ಹೇಗೆ ಮಾಡ್ಕೊಳ್ಳೋದು ಅಂತ ಇದು ಮಾಡ್ಕೊಂಡಾಗ, ಇಲ್ಲಿ ಮರಿಗಳು ಅಂತ ಬಂದಾಗ ನಮಗೆ ತಂದೆ ಮತ್ತು ತಾಯಿ ಇಬ್ಬರೂ ಸೇರಿದ್ರೇ ಒಂದು ಮರಿ ಹುಟ್ಟಬೇಕಂದ್ರೆ 1 ಹುಟ್ಲಿ, ಟ್ವಿನ್ಸ್ ಹುಟ್ಲಿ, 3 ಹುಟ್ಲಿ, 4 ಹುಟ್ಲಿ, ಅದರೊಳಗಡೆ ತಾಯಿಯ ಕ್ವಾಲಿಟಿ ಮತ್ತು ತಂದೆಯ ಕ್ವಾಲಿಟಿ ಇದನ್ನು ನಾವು 2 ಸೇರಿದ್ರೇ ನಮಗೆ ಮರಿ ಹುಟ್ಟುವಂಥದ್ದು. ಆಗ ಒಂದು ಒಳ್ಳೆ ಹೈದರಾಬಾದಿ ಮೇಲೆ ಅಂತಲೂ ನಾನು ಹೇಳ್ತಾ ಇಲ್ಲ. ಗುಲಾಬಿ ಮೇಲಾಗ್ಬೋದು. ಗುಲಾಬಿ ಅಂತ ಹೇಳಿದ್ರೆ ಹೈದರಾಬಾದಿನಲ್ಲಿ ಪಿಂಕ್ ಸ್ಕಿನ್ ಬರ್ತದೆ, ಅದ್ರದ್ದು ಮೇಲಾಗ್ಬೋದು, ಅಥವಾ ಹೈದರಾಬಾದಿ ಮೇಲಾಗ್ಬೋದು, ಅಥವಾ ಬೀತಲ್ನ ಮೇಲಾಗ್ಬೋದು. ಇಲ್ಲ ಅಂತ ಹೇಳಿದ್ರೆ ನಿಮಗೆ ಬೋಯರ್ನ ಮೇಲಾಗ್ಬೋದು. ಈ 4 ಜಾತಿನೂ ಹೈಬ್ರಿಡ್ನಲ್ಲಿ ಬರ್ತದೆ. ಈಗ ಶಿರೋಯಿಗೆ ಮೇಲ್ಗೆ ಅಷ್ಟು ನಮಗೆ ಹೊರಗಡೆ ಬೇಡಿಕೆ ಇಲ್ಲ. ಶಿರೋಯಿ ನಾಟಿ ಎಲ್ಲ ಒಂದೇ ಆಗಿರೋದ್ರಿಂದ ನಿಮಗೆ ವ್ಯತ್ಯಾಸ, ಹಣ ಮಾರಾಟ ಮಾಡೋಕ್ಕೋದಾಗ ವ್ಯತ್ಯಾಸ ಏನು ನಿಮ್ಗೆ ಕಾಣಲ್ಲ. ನಿಮ್ಮ ಪದಾರ್ಥಗಳನ್ನ ನೀವು ಬೇರೆಯವ್ರಿಗೆ ಮಾರಾಟ ಮಾಡಬೇಕು ಅಂದರೆ ಅದರಲ್ಲಿ ಆಕರ್ಷಣೆ ಇರಬೇಕು. ಒಂದು ನಾಟಿ ಆಡಿನ ಕಿವಿ ಒಂದು 8ರಿಂದ 10 ಇಂಚು ಕಿವಿ ಇದ್ದು, ಅದರ ಅಗಲ ಒಂದು 3 ಇಂಚಿದ್ದು, 3.5 ಇಂಚಿದ್ದು. ಒಂದು ಹೈದರಾಬಾದಿಯ ಮೇಲ್ನ ತೊಗೊಂಡೋದಾಗ ಅದಕ್ಕೆ ನೀವು ಕಿವಿ ಇದ್ರದ್ದು ಒಂದು 18ರಿಂದ 19 ಇಂಚು ಕಿವಿ ಇದ್ದು, ಅಗಲ ಒಂದು 6-7 ಇಂಚಿದಾಗ ಇವೆರಡನ್ನು ಮಿಕ್ಸ್ ಮಾಡಿ F1 ಅಂತ ಕರಿತೀವಿ. ಅದರಲ್ಲಿ ಹುಟ್ಟುವಂಥ ತಳಿಗೆ F1 ಅಂತ ಕರಿತೀವಿ. ಆ ತಳಿಯ ಕಿವಿ ಬಂದ್ಬಿಟ್ಟು ನಿಮಗೆ ಅಪ್ರಾಕ್ಸಿಮೇಟು 2 ನಾವು ಕನ್ಸಿಡರ್ ಮಾಡ್ತೀವಿ. ಅದು ಕಿವಿ ಬಂದ್ಬಿಟ್ಟು ನಿಮಗೆ 4 ಅಂದರೆ 2 ವರ್ಷದವರೆಗೂ ಕಿವಿಯ ಬೆಳವಣಿಗೆ ಆಗ್ತಾನೆ ಇರ್ತದೆ ಸತತವಾಗಿ. 2 ಅದ್ರದ್ದು ಒರಿಜಿನಲ್ ಲೆಂತ್ ಎಷ್ಟು ಅಂತ ನಾವು ಕನ್ಸಿಡರ್ ಮಾಡ್ತೀವಿ. ಆ ಒಂದು ವೆಯ್ಟ್ ಇದು ಮಾಡಿದಾಗ ಅದ್ರದ್ದು ಒಂದು ಕಿವಿ ಎಷ್ಟಾಗ್ತದೆ, 12ರಿಂದ 13, 14, 15 ಆ ಥರ. ಅದ್ರ ಫೀಮೇಲ್ನ ಒಂದು ಕ್ವಾಲಿಟಿ ಮತ್ತು ಮೇಲ್ನ ಕ್ವಾಲಿಟಿ ಮೇಲೆ ನಿಮಗೆ ನಾಟಿಯಲ್ಲೇ 12, 13 ಇಂಚ್ವರೆಗೂ ಕಿವಿನ ತಗೋಬೋದು. ಆಗ ಅಬ್ಸಲ್ಯೂಟಾಗಿ ನಿಮಗೆ 10 ಮರಿಗಳಿಂದ ನೀವು ಏನಾದ್ರೂ ಮರಿಗಳನ್ನ ತೆಗೆದ್ರೆ ಅದರಲ್ಲಿ ವರ್ಷಕ್ಕೆ ಒಂದು 30 ಮರಿಗಳನ್ನ ತೆಗೆದ್ರಲ್ಲಿ ನೀವು ಸತತ ಆಯಿತು ಅಂತ ಹೇಳಿದ್ರೆ 30 ಮರಿಗಳನ್ನೂ ಕೂಡ ಒಂದು ಮೇಲ್ನ ಪರ್ಚೇಸ್ ಮಾಡೋದ್ರಿಂದ 30 ಮೇಲ್ಗಳ್ನು ಕೂಡ ಒಂದು ಉದಾಹರಣೆಗೆ ಒಂದು ಸುಮಾರಾಗಾದ್ರೂ ಕಿವಿ ಇರೋ ಅಂಥ ಮರಿಗಳನ್ನ ನಾವು ಪ್ರೊಡಕ್ಷನ್ ತೆಗಿಬೋದು. ಆಗ ನಿಮಗೆ ಯಾರಾದ್ರೂ ಮಾರ್ತೀವಿ ಅಂತ ಹೇಳಿದಾಗ ಒಂದು ಮರಿಗೆ ಕೇವಲ ಮಾಮೂಲಿ ವ್ಯತ್ಯಾಸ ಬೆಲೆಯಲ್ಲಿ 2,000 ರೂಪಾಯಿನ ವ್ಯತ್ಯಾಸ ಬೆಲೆ ಕೊಟ್ಟರು ನೀವು, ಆವಾಗ ನಿಮಗೆ 30 ಮರಿಗಳಿಗೆ 60,000 ಲಾಭ ಆಗ್ತದೆ. ಮತ್ತು ನಿಮಗೂ ಒಂದು ಇಂಟ್ರೆಸ್ಟ್ ಇರ್ತದೆ. ಮತ್ತು ಅದನ್ನು ನೆಕ್ಸ್ಟ್ ಜನ್ರೇಷನ್ನು ಅದನ್ನು F1 ಅಂತ ಕರಿತೀವಿ. ಅದಕ್ಕೆ ಮತ್ತೆ ಇನ್ನೊಂದು ಮೇಲ್ ನೀವು ಪರ್ಚೇಸ್ ಮುಂದಿನ ವರ್ಷಕ್ಕೆ
ಒಂದು ಮೇಲ್ ಪರ್ಚೇಸ್ ಮಾಡಿ ಅದಕ್ಕೆ ಕ್ರಾಸ್ ಮಾಡಿದಾಗ 19 ಇಂಚ್ ಇರೋ ಕಿವಿಗೆ ಮತ್ತು 13 ಇಂಚ್ ಇರೋ ಕಿವಿಗೆ ಕ್ರಾಸ್ ಆಗುವಂಥ ಮರಿ ನಿಮ್ಗೆ ಆಟೋಮೆಟಿಕ್ಕಾಗಿ 16 ಇಂಚ್ ಕಿವಿ ಬಂದ್ಬಿಡುತ್ತೆ ಎರಡನೇ ಜನ್ರೇಷನ್ಗೆ ಅದು ಆಟೋಮೆಟಿಕ್ಕಾಗಿ ಹೈದರಾಬಾದಿಗೆ ಬಂದ್ಬಿಟ್ಟಾಗ ಆಲ್ಮೋಸ್ಟ್ ಅಲ್ಲಿ ನಿಮ್ಗೆ ಅದನ್ನ ನಾವು ಇನ್ನು ಆ ಮರಿಗಳು ತೆಗೆಯೋದನ್ನ ನೀವು ಇನ್ನೂ ಒಳ್ಳೆ ಬೆಲೆಗೆ ಸೇಲ್ ಮಾಡ್ಬೋದು. ಬಟ್ ಒಂದೇನಂತ ಹೇಳಿದ್ರೆ, ಈಗ ನಾವು ಎಲ್ಲಿಗಾದ್ರೂ ಹೋದಾಗ ಮರಿಗಳು ಏನು ಕ್ವಾಲಿಟಿ ಇರಬೇಕು ಅಂತ ಇದು ಮಾಡ್ತೀವಿ. ಏನಾದರೂ ಡಲ್ಲಾಗಿರುವಂಥ ಮರಿಗಳನ್ನ ಅಥವಾ ವೀಕಾಗಿರುವಂಥವು, ಉಚ್ಕೋತಾ ಇರುವಂಥ ಮರಿಗಳು, ಗೊಣ್ಣೆ ಸುರಿಕೊಂಡಿರುವಂಥ ಮರಿಗಳು, ಈ ಥರ ಮರಿಗಳನ್ನ ನಾವು ತರಲ್ಲ. ಹಾಗೇನೆ ನಮ್ಮ ಹತ್ರ ಬರೋ ಕಸ್ಟಮರ್ಗಳು ಒಳ್ಳೆ ಕ್ವಾಲಿಟಿ ಇರುವಂಥ ಮರಿಗಳನ್ನ ನೋಡ್ತದೆ. ಈಗ ನಮ್ಮ ಫಾರಂ ಪೂರ್ತಿ ನೋಡಿದಿರಿ, ಯಾವುದಾದ್ರೂ ಒಂದು ಮರಿ ಗೊಣ್ಣೆ ಸುರಿಸ್ತಾ ಇರೋದಿಲ್ಲ. ಕೋಲ್ಡ್ ಟೈಮ್ ಇದು, ಡಿಸೆಂಬರು 18ನೇ ತಾರೀಕು, ಫುಲ್ ಕೋಲ್ಡು. ಯಾವುದೇ ಒಂದು ಮರಿ ಗೊಣ್ಣೆ ಸುರಿಸ್ತಾ ಇಲ್ಲ, ಯಾವುದೇ ಒಂದು ಮರಿ ಬೇದಿ ಮಾಡ್ಕೊತಾ ಇಲ್ಲ, ಯಾವುದೇ ಒಂದು ಕಫ್ ಇಲ್ಲ. ಕಫು ತಿನ್ಬೇಕಂದ್ರೆ ಏನಾದ್ರೂ ಗಂಟಲು ಸಿಕ್ಕಿದ್ರೆ ಕೆಮ್ಮಿ ವಾಪಸ್ ತೆಗಿತವೆ. ಕಫ್ ಯಾವುದಕ್ಕೂ ಇಲ್ಲ. ಮತ್ತು ರೋಗ ಇರುವಂಥ ಮೇಕೆಗಳು ಒಂದೂ ಇಲ್ಲ. ಜೊತೆಗೆ ನಾವು ಹೋದ ವರ್ಷ ಸ್ವಲ್ಪ ಮಾರ್ಟಿಲಿಟಿ ಇತ್ತು ನಮ್ಮದು, ಒಂದು 5 ರಿಂದ 6 ಮಾರ್ಟಿಲಿಟಿ ಹೋದ ವರ್ಷ ಆಗಿತ್ತು. ಈ ವರ್ಷ ನಾವು ಅದನ್ನು ಒಂದು ಬುಕ್ ಮೇಂಟೈನ್ ಮಾಡಿ, ರಿಜಿಸ್ಟ್ರ್ ಮೇಂಟೈನ್ ಮಾಡಿ, ಒಂದೂ ಮಾರ್ಟಿಲಿಟಿ ಬರಬಾರ್ದು ಅಂತ ಈ ವರ್ಷ ನಾವು ಟ್ರೈ ಮಾಡಿದಾಗ ಈ ವರ್ಷ ನಾವು ಒಂದು 30ರಿಂದ ನಮ್ಮ ಹತ್ರ ಇರೋದು ಒಟ್ಟು 15 ಫೀಮೇಲ್ ಅಷ್ಟೇ. ಇಡೀ ಫಾರಮಲ್ಲಿ ತಾಯಿ ಆಡಿರೋದು ನನ್ನ ಹತ್ರ 15 ಅಷ್ಟೇ. ನನ್ನ ಹತ್ರ ತಾಯಿ ಆಡೋದು. ನೀವು ಲಾಸ್ಟ್ ಟೈಮ್ ನನಗೆ ವೀಡಿಯೋ ಮಾಡಿದಾಗ ನಮ್ಮ ಹತ್ರ 5 ತಾಯಿ ಆಡಿದ್ದು. ಅದರಲ್ಲೇ ನಾವೀಗ 15 ತಾಯಿ ಆಡ್ ಮಾಡ್ಕೊಂಡಿದ್ದೀವಿ. ಮೇಲ್ಗಳನ್ನ ಸೇಲ್ ಮಾಡಿಕೊಂಡು ಕೆಲವೊಂದು ಫೀಮೇಲ್ನು ತುಂಬ ಕೇಳಿದವ್ರಿಗೆ ಕೊಟ್ಟಿದ್ದೀವಿ. ಈಗ ನಮ್ಮ ಹತ್ರ ಒಂದು 10 ಮೇಲಿದೆ, ಒಂದು 40 ಫೀಮೇಲ್ ಇದ್ದಾವೆ ಮರಿಗಳಲ್ಲಿ. ಅದರಲ್ಲಿ ಅದೇ ಹೇಳಿದೆ ಅಲ್ಲ ನಾನು, 18-20 ಅಡಲ್ಟ್ ಇದ್ದಾವೆ, 30 ಚೈಲ್ಡ್ ಇದ್ದಾವೆ. 6 ತಿಂಗಳಿಂದ ಕೆಳಗೆ ಮಟ್ಟ 30 ಇದ್ದಾವೆ. ಈಗ ಕ್ರಾಸಿಂಗ್ಗೆ ರೆಡಿ ಆಗಿರುವಂಥ 20 ಇದ್ದಾವೆ. ಈ ಮುಂಬರೋ ದಿನಗಳಲ್ಲಿ ಇದನ್ನ ನಾನು ಇನ್ನೂ ಡೆವಲಪ್ಮೆಂಟ್ ಮಾಡಿಕೊಂಡು 50 ಪೇರೆಂಟ್ಸ್ ಗೊಟ್ಟನೆ ಇಟ್ಕೊಂಡ್ರೆ ನಮಗೆ ಒಳ್ಳೆಯ ರೀತಿ ಲಾಭ ಅಂತ ಹೇಳ್ಬೋದು. ಜೊತೆಗೆ ಇನ್ನೂ ಒಂದು ನಾನು ಖುಷಿಯಾಗಿ ಹೇಳೋಕ್ಕೆ ಇಷ್ಟಪಡ್ತೀನಿ, ರಾಮನಗರ ಡಿಸ್ಟಿಕ್ನಲ್ಲಿ ಬ್ರೀಡಿಂಗ್ ಸೆಂಟರ್ಗಳು ತುಂಬ ಇದ್ದಾವೆ. ಕುರಿ ಮೇಕೆ ಮಾಡಿ ಬ್ರೀಡಿಂಗ್ ಸೆಂಟರ್ಗಳು ತುಂಬ ಇದ್ದಾವೆ. ಆದರೆ ಅದರಲ್ಲಿ ಲಾಭ ಕಂಡಿರುವಂಥ ಮೇಕೆ ಸಾಕಾಣಿಕೆ ಕೇಂದ್ರ ನಮ್ಮದು. ನಾವು ಲಾಭದಲ್ಲಿದ್ದೀವಿ. ಆದರೆ 3 ವರ್ಷ ನಾನು ಯಾವುದೇ ರೀತಿ ಹಣ ಎತ್ತಿರಲಿಲ್ಲ. ಈಗ ನಾವು ಒಂದು ಮರಿಗಳನ್ನ, ಈಗ ನಿಮ್ಗೆ ತೋರಿಸಿದ ಮರಿಗಳನ್ನ, ಒಂದು ಮೇಲ್ ಮರಿಗಳನ್ನ 20,000 ರೂಪಾಯಿ ರೇಂಜಲ್ಲಿ ಮಾರ್ತೀವಿ. ಒಂದು ತಿಂಗಳು ಒಳಗಡೆ ಇರುವಂಥ ಮೇಲ್ ಮರಿಗಳನ್ನ ತೊಗೊಂಡೋಗಿ ಸಾಕೋತೀವಿ ಅಂತ ಹೇಳಿದ್ರೆ 15,000 ರೂಪಾಯಿಗೆ ಕೊಡ್ತೀವಿ. ಇಲ್ಲ ಅದನ್ನು ನಾವು ಬುಕ್ ಮಾಡಿಬಿಟ್ಟು ನಮಗೆ 4 ತಿಂಗಳು ಆದಮೇಲೆ ತೊಗೊಂಡೋಗ್ತೀನಿ ಅಂತ ಹೇಳಿದ್ರೆ 4 ತಿಂಗಳು ಸಾಕಿ 1-2 ವ್ಯಾಕ್ಸಿನೇಷನ್ ಮಾಡಿ ಡಿವಾರ್ಮಿಂಗ್ ಮಾಡಿ ಕಳಿಸ್ತೀವಿ. ಈ ಥರ ರೆಡಿ ಮಾಡಿ ನಾವು ಸೇಲ್ ಮಾಡ್ಕೊತಾ ಇದ್ದೀವಿ. ನನ್ನ ಹತ್ರ 20 ತಾಯಾಡುಗಳು ಇರೋದ್ರಿಂದ ನನಗೆ ಒಂದು ವರ್ಷಕ್ಕೆ ನಾನು ಅದರಲ್ಲಿ ಆರಾಮಲ್ಲಿ ನನ್ನ 50 ಮರಿಗಳನ್ನ ಕಣ್ಣು ಮುಚ್ಕೊಂಡು ತೆಗಿತೀನಿ. ಯಾಕೆಂದರೆ ಒಂದು ಲ್ಯಾಕ್ಟೇಷನ್ಗೆ ನಮ್ಮ ಮೊದಲೆಲ್ಲ ಒಂದೇ ಮರಿ ಆಗ್ತಾಯಿದ್ದು. ಇನ್ನೊಂದು ಸ್ವಲ್ಪ ಮೇವ್ನಲ್ಲಿ ಡೆವಲಪ್ಮೆಂಟ್ ಮಾಡಿದಾಗ ಈಗ ನಮಗೆ ಜಮ್ನಾಪರಿ ಮೇಕೆಗಳು ಕೂಡ 2-3, ಈಗ ನೀವೇ ನೋಡ್ತಾ ಇದ್ದೀರಿ, 2-3 ಮರಿಗಳನ್ನ ಆಗ್ತದವೆ. ನಾವು ಒಳ್ಳೆ ಆಹಾರ ಕೊಟ್ಟಾಗ ನಮಗೆ ಒಳ್ಳೆ ದೊಡ್ಡ ತಳಿ ಮೇಕೆಗಳು ಕೂಡ 2-3 ಮರಿಗಳನ್ನ ಆಗ್ತವೆ. ಆಹಾರದಲ್ಲಿ ಕೊರತೆ ಆದರೆ ಒಂದೇ ಮರಿ. ಏನು ಕೊಡ್ತೀರಿ ಕೈ ತಿಂಡಿ ಎಲ್ಲ? ಕೈ ತಿಂಡಿ ಎಲ್ಲ ನಾನು ಏನು ಕೊಡ್ತೀನಿ ಅಂತ ಹೇಳಿದ್ರೆ, ಜೋಳ, ಗೋಧಿ, ಸಜ್ಜೆ, ಇವು 3ನ್ನ ನಾವೇನು ಕೈ ತಿಂಡಿ ಕೊಡ್ತೀವಿ ಅದರಲ್ಲಿ ಅರ್ಧ. 10 kg ಕೈ ತಿಂಡಿ ನಾನು ಡೈಲಿ ಕೊಟ್ಟರೆ ಅದರಲ್ಲಿ 5 kg ಇವು 3 ಇರ್ತವೆ. ಅದಾದಮೇಲೆ ಯಾವುದಾದ್ರು 2 ಥರದ ಬೂಸ, ಅವರೇ ಒಟ್ಟು, ಚಕ್ಕೆ ಬೂಸ, ಕಡಲೆ ಒಟ್ಟು, ಇನ್ನು ಯಾವುದಾದ್ರೂ ಸಿಕ್ಕಿದ್ರೆ ಯಾವುದಾದ್ರೂ 2 ಥರದ್ದು ಬೂಸನ ನಾನು 2 kg ಕೊಡ್ತೀನಿ. ಕಾಳು ನುಚ್ಚು 1.5 kg, ಆಮೇಲೆ ಹಿಂಡಿ 2 kg. ಜೊತೆಗೆ ಒಂದೊಂದು ಮೇಕೆಗೆ ಮಿನಿಮಮ್ ಪರ್ ಹೆಡ್ ದೊಡ್ಡ ಮೇಕೆಗಳಿಗೆ 20 ಗ್ರಾಮು ಮತ್ತು ಸಣ್ಣ ಮೇಕೆಗಳಿಗೆ 10 ಗ್ರಾಮ್ ಥರ ಪರ್ ಹೆಡ್ ಮಿನರಲ್ ಮಿಕ್ಸರ್ ಕೊಡ್ತೀನಿ. ಜೊತೆಯಲ್ಲಿ ಈ ಬೇಕಂದರೆ 1 ತಿಂಗಳು ಬಿಟ್ಟು ಬೇರೆ ಎಲ್ಲದಕ್ಕೂ ಡೈಲಿ 10 ml ಕ್ಯಾಲ್ಶಿಯಂ ಕೊಡ್ತೀನಿ. ತಿಂಗಳಲ್ಲಿ 10 ದಿನ ಲಿವರ್ ಟಾನಿಕ್ ಕೊಡ್ತೀನಿ, ತಲೆಗೆ 10 ml. ಜೊತೆಯಲ್ಲಿ ಬೇಕಂದರೆ 1 ತಿಂಗಳು ಇರಬೇಕಂದ್ರೆ ನಾವು ಯಾವುದಕ್ಕೂ ಕ್ಯಾಲ್ಶಿಯಂ ಕೊಡಲ್ಲ. ಯಾಕೆಂದರೆ ಆವಾಗ ನಮಗೆ ಮೆಟಾಬಲೈಟ್ ಅಂತ ಒಂದು ಪೌಡ್ರ್ ಬರ್ತದೆ. ಆ ಪೌಡ್ರನ್ನ ಬೇಕಂದರೆ 10 ದಿನ ಮುಂಚೆ ಆದಮೇಲೆ ಆ ಪೌಡ್ರ್ ಕೊಡ್ತೀವಿ. ಇಷ್ಟು ಖರ್ಚು ಮೇಂಟೈನ್ ಮಾಡ್ಬೋದಾ ಸರ್? ಇಷ್ಟು ಖರ್ಚು ಮೇಂಟೈನ್ ಮಾಡ್ಬೋದಾ ಅಂತ ಹೇಳಿದ್ರೆ, ನಾವು ನಮ್ಮ ಸುತ್ತಮುತ್ತ ಬೇಡಿಕೆ ಇರುವಂಥಗಳನ್ನ ಮೇಕೆಗಳನ್ನ ಇಟ್ಟು ನಾವು ಒಳ್ಳೆ ತಳಿಯ ಮರಿಗಳನ್ನ ಸಾಕಿ ಒಳ್ಳೆ ಬೆಲೆ, ಮುಖ ಬೆಲೆ ಒಳ್ಳೆ ಸಿಗುವಂಥ ಮರಿಗಳನ್ನ ಸಾಕಿದ್ರೆ ನಾವು ಖಂಡಿತವಾಗ್ಲೂ ಮೇಂಟೈನ್ ಮಾಡ್ಬೋದು. ಜೊತೆಯಲ್ಲಿ ನಮಗೆ ಒಂದು ತಿಂಗಳಿಗೆ ನಮಗೆ ಇಲ್ಲಿ ಖರ್ಚು ಬಂದ್ಬಿಟ್ಟು 25,000 ಬರ್ತಾ ಇದೆ. ಅಂದರೆ ನಮ್ಮದು 1 ವರ್ಷದ ಖರ್ಚು ಅಂತ ಲೆಕ್ಕ ಹಾಕೊಂಡಾಗ 3 ಲಕ್ಷ ರೂಪಾಯಿ ಖರ್ಚು ಬರುತ್ತೆ. ಅದರಲ್ಲಿ ಏನೇ ಇಲ್ಲ ಅಂತ ಹೇಳಿದ್ರು ನಾವು ಗೊಬ್ಬರನೇ ನಾವು ಒಂದು 70,000 ರಿಂದ 80,000 ರೂಪಾಯಿವರೆಗೂ ನಾವು ಗೊಬ್ಬರನೇ ಸೇಲ್ ಮಾಡ್ತೀವಿ. ಸ್ವಲ್ಪ ಟ್ರೈ ಮಾಡಿದ್ರೆ 1 ಲಕ್ಷದವರೆಗೂ ಒಳ್ಳೆ ಇದು ಮಾಡಿದ್ರೆ ನಮ್ಮ ಮುಂಬರೋ ದಿನಗಳಲ್ಲಿ ನಾವು ವಾರ್ಮಿ ಕಂಪೋಸ್ಟ್ ವರ್ಷಕ್ಕೆ 2 ಸರಿ ನಾವು ಗೊಬ್ಬರ ಸೇಲ್ ಮಾಡೋದು. ಮಳೆಗೆ ಮುಂದೆ, ಮಳೆ ನಂತರ 2 ಸರಿ ಸೇಲ್ ಮಾಡ್ತೀವಿ. ಪ್ರತಿ ಸರಿನೂ ನಮಗೆ 30,000 40,000 ಆ ಥರ ಬರ್ತಾಯಿದೆ. ಆವಾಗ ನಮ್ಗೆ ಇನ್ನೂ ಸ್ವಲ್ಪ ಮರಿಗಳು ಕಡಿಮೆ ಇದ್ದು ನಾವೇ ಮುಂಬರೋ ದಿನಗಳಲ್ಲಿ ಇನ್ನೂ ಇದು ಮಾಡಿದಾಗ ವಾರ್ಮಿ ಕಂಪೋಸ್ಟ್ ಮಾಡಿ ಗೊಬ್ಬರನ ಸೇಲ್ ಮಾಡಬೇಕು ಅಂತ ಅನ್ಕೋತಾ ಇದ್ದೀವಿ. ಅದರಲ್ಲಿ ನಮಗೆ ಮೋಸ್ಟ್ಲಿ ಗೊಬ್ಬರದಲ್ಲೇ ನಾವು ಆಲ್ಮೋಸ್ಟ್ ಅಲ್ಲಿ 1.5 ಲಕ್ಷದವರೆಗೂ ರೀಚ್ ಮಾಡ್ಬೋದು. ಆಮೇಲೆ ಈಗ ಮರಿಗಳು 50 ಮರಿ ನಾನು ಏನಾದ್ರು ಸೇಲ್ ಮಾಡ್ತಾ ಅಂತ ಹೇಳಿದ್ರೆ 20,000 ಇಂದ 1 ಮರಿ ಸೇಲ್ ಮಾಡ್ಕೊತೀನಿ ಅಂತ ಇಟ್ಕೊಂಡ್ರು
20 ತಾಯಾಡು ಮಡಿಕೊಂಡಾಗ 50 ಮರಿನ ನಾವು ಇದು ಮಾಡೋದ್ರಲ್ಲಿ ಸಕ್ಸಸ್ ಆದಾಗ ನಂದು ಕಾಸ್ಟ್ ಆಫ್ ಫೀಡಿಂಗ್ ಇನ್ನೊಂದು 50,000 1 ಲಕ್ಷ ಜಾಸ್ತಿ ಆಯ್ತದೆ. 4 ಲಕ್ಷ ರೂಪಾಯಿಗೆ ಹೋಯ್ತದೆ. ಯಾಕೆಂದರೆ ಸಂಪೂರ್ಣವಾಗಿ ನಾನು ಕೊಂಡ್ಕೊಂಡು ಮಾಡ್ತಾ ಇರೋದು, ನಮ್ಮದು ಯಾವುದೇ ವ್ಯವಸಾಯ ಭೂಮಿ ಇಲ್ಲ. 10 ಲಕ್ಷ ನಮಗೆ ಆರಾಮಲ್ಲಿ ನಾವು 50 ಮರಿಗಳನ್ನ ಸೇಲ್ ಮಾಡಿದಾಗ ಮಾಡ್ಕೋದು. ನಾವು ಫೀಮೇಲ್ನ ಮಾರ್ಕೊಂಡು ಹೋಗ್ತಾ ಇರ್ತೀವಿ, ಅದು ನಮಗೆ ಇನ್ವೆಸ್ಟ್ಮೆಂಟ್ ಆಗಿ ಟರ್ನ್ ಆಗ್ತಾ ಇರ್ತದೆ. ಯಾಕೆ ಅಂತ ಹೇಳಿದ್ರೆ ಒಂದು ಫೀಮೇಲ್ ಮರಿ ನಮಗೆ ತರ್ತೀನಿ ಅಂತ ಹೋದಾಗ 25,000 ಆಗ್ತದೆ. ಅದೇ ಅಡಲ್ಟ್ ತೊಗೊಂಬರ್ತೀನಿ ಅಂತ ಹೇಳಿದ್ರೆ ನಮಗೆ ಆ ಕ್ವಾಲಿಟಿಗಳನ್ನ ನಾವು 40,000ವರೆಗೂ ಕೊಟ್ಟರು ಒಂದು ಅಡಲ್ಟ್ ಒಳ್ಳೆ ಕ್ವಾಲಿಟಿ ತರಲಿಕ್ಕಾಗಲ್ಲ. ಅದು ಅಡಲ್ಟ್ ಏನಪ್ಪ ಅಂತ ಹೇಳಿದ್ರೆ ಯಾವಾಗ ಗೊತ್ತಾಗ್ತದೆ ಅಂತ ಹೇಳಿದ್ರೆ ನಮಗೆ ಒಂದು ಲ್ಯಾಕ್ಟೇಷನ್ ಆದಮೇಲೆ ಅದ್ರದ್ದು ಬಂಡವಾಳ ಏನಂತ ನೀಟಾಗಿ ಗೊತ್ತಾಗುತ್ತೆ. ಒಂದು ಲ್ಯಾಕ್ಟೇಷನ್ ಆದಮೇಲೆ ಅದಕ್ಕೆ ಮರಿ ಯಾವ ಕ್ವಾಲಿಟಿನಲ್ಲಿ ಮರಿ ಆಗ್ತದೆ, ಜೊತೆಯಲ್ಲಿ ಯಾವ ಕ್ವಾಲಿಟಿನಲ್ಲಿ ಮಿಲ್ಕ್ ಬರ್ತದೆ, ಆ ಮಿಲ್ಕ್ ಫ್ಯಾಟ್ ಹೆಂಗಿರ್ತದೆ, ಅದ್ರದ್ದು ಗೇನು, ಮರಿಗಳದ್ದು ಗೇನು. ಯಾಕೆ ತುಂಬ ಹಾಲು ಇದ್ರೂ ವೆಯ್ಟ್ ಗೇನ್ ಇರಲ್ಲ ಮರಿಗಳಲ್ಲಿ. ತಾಯಿಯ ಹಾಲಿನಲ್ಲಿರುವನ್ನ ಫ್ಯಾಟ್ನ ಮತ್ತು ಪ್ರಮಾಣದ ಮೇರೆಗೆ ಆ ಮರಿಗಳನ್ನ ಗ್ರೋತ್ ಇರೋದು. ತಾಯಿ ಹಾಲಲ್ಲಿ ಬರೋಷ್ಟು ಗ್ರೋತು ಬೇರೆ ಇನ್ಯಾವ ಹಾಲಲ್ಲೂ ಬರೋಲ್ಲ. ಪೌಡ್ರ್ ಹಾಲು ಕೆಲವೊಂದು ಇದು ಮಾಡ್ತಿದ್ದಾರೆ ನಾರ್ತ್ ಕರ್ನಾಟಕದಲ್ಲಿ. ಆ ಒಂದು ಹಾಲುಗಳಲ್ಲಿ ಚೆನ್ನಾಗಿದೆ. 38% ಹಾಲನ್ನ ಪೌಡ್ರ್ ಕೊಟ್ಟು ಅದನ್ನು ಅವರು ಡೈಜೆಸ್ಟಿವ್ 38% ಮರಿಗಳಿಗೆ ಡೈಜೆಸ್ಟ್ ಮಾಡ್ಕೊಳ್ಳೋದು ಕಷ್ಟ ಇದೆ. 38% ಪ್ರೋಟೀನ್ನ ಡೈಜೆಸ್ಟ್ ಆಗುವಂಥ ಮಿಲ್ಕ್ಗಳು ನಮಗೆ 1 ಲೀಟ್ರಿಗೆ ಕೇವಲ 50 ರೂಪಾಯಿ ಬೀಳುತ್ತೆ. ಅಂದರೆ ನಮ್ಗೆ ಹಸಿನ ಹಾಲನ್ನ ನಾವು ಕುಡಿಸೋದ್ಕಿಂತನೂ ಆ ಪೌಡ್ರ್ ಹಾಲು ತಂದುಬಿಟ್ಟು ಕುಡಿಸ್ಕೊಂಡ್ರೆ ನಮಗೆ ಮರಿಗಳಲ್ಲಿ ವೆಯ್ಟ್ ಗೇನ್ ಚೆನ್ನಾಗಿದೆ. ನಾವೇನಾದರೂ ಎಕ್ಸ್ಟ್ರಾ ಗೇನ್ ಕೇಳ್ತೀವಿ ಅಂತ ನಮಗೆ ಅನಿಸಿಕೆಗಿಂತ ಮುಂಚೆನೇ ಬೇಗ ಬರಬೇಕು ಮರಿಗಳು ಅಂತ ಅಂದ್ಕೊಂಡಾಗ ಆ ಥರ ಕೊಡಿಸಿದ್ರೆ ನಮಗೆ ಇದಾಗುತ್ತೆ. ಮತ್ತು ಈ ಮೇಕೆಗಳು ಬಂದುಬಿಟ್ಟು ನಮ್ಮ ಹತ್ರ ಒಂದು ಮರಿ ನಾವು ಪೇರೆಂಟ್ಸ್ ಕೊಟ್ಟನ್ನ ರೈಸ್ ಮಾಡ್ಕೊಂಡ್ಬಿಡ್ತೀವಿ, ಏನೋ ಒಂದು ತಂದುಬಿಟ್ಟು ಏನೋ ಅಲ್ಲ. ನಮ್ಮ ಹತ್ರ ಒಂದು ಮರಿ ಅಂದರೆ ಮಿನಿಮಮ್ ಅಂದ್ರೂ 8 ರಿಂದ 9 ವರ್ಷ ಒಂದು ತಾಯಾಡಿರ್ತದೆ. ಒಂದು ತಾಯಲ್ಲಿ ನಾವು ಮಿನಿಮಮ್ ಅಂದ್ರೂ 18 ರಿಂದ 20 ಮರಿ ತೆಗಿತೀವಿ ಒಂದಾಡಲ್ಲಿ. 8 ವರ್ಷ 9 ವರ್ಷ ಟೈಮಲ್ಲಿ 18 ರಿಂದ 20 ಮರಿ ನಾವು ತೆಗಿತೀವಿ. ಯಾವಾಗ ನಮ್ಮದು ಫಾರಮಲ್ಲಿ 20, 30, 40 ತಾಯಾಡಿದ್ದಾಗ ಕೂಡ ಬೈ ಚಾನ್ಸ್ ಏನಾದರೂ ನಮ್ಮ ಹತ್ರ 5 ತಾಯಿ ಆಡುಗಳಿಗಿಂತ ಕಡಿಮೆ ಇತ್ತು ಅಂತ ಹೇಳಿದ್ರೆ ನಾವು ಪ್ರತಿ ಸರಿ 3 ಮರಿ ಹಾಕಿಸ್ಬೋದು. ಯಾಕೆ ಕಡಿಮೆ ಮೇಕೆಗಳಿದ್ದಷ್ಟು ನಾವು ಚೆನ್ನಾಗಿ ನೋಡ್ಕೊಳ್ಳೋಕ್ಕೆ ವಿಸಿಟಿಂಗ್ಗೆ ನಮಗೆ ತುಂಬ ಸುಲಭ ಆಗ್ತದೆ. ಜಾಸ್ತಿ ಇದ್ದಾಗ ನಾವು ಹಾಸ್ಟೆಲಲ್ಲಿ ಮಕ್ಳುಗಳಿಗೆ ಸಾಧಾರಣವಾಗಿ ಊಟ ಹೆಂಗೆ ಪಂತಿಲಿ ಬಡಿಸ್ಕೊಂಡಿರ್ತಾರೆ, ಒಬ್ಬೊಬ್ರು ನಾವು ನೋಡೋಕ್ಕಾಗಲ್ಲ, ಕೆಲವೊಂದು ಕೊರತೆ ಉಂಟಾಯ್ತದೆ. ಅದೇ 5 ಆ ಥರ ಆದಾಗ ನಾವು ಅದರಲ್ಲೇ ಹೆಚ್ಚು ಕಡಿಮೆ ನಾವು 10 ಲ್ಯಾಕ್ಟೇಷನ್ಗೆ 30 ಮರಿ ತೆಗಿಬೋದು ಒಂದಾಡಲ್ಲಿ. ಅದ್ರ ತಳಿ ಮೇಲೆ ಹೋಗ್ತದೆ, ಅದರಲ್ಲಿ ಹಾಲಿನ ಕೆಪಾಸಿಟಿ ಎಷ್ಟಿರ್ತದೆ, ಮರಿಗಳ ಗರ್ಭದ ಕೆಪಾಸಿಟಿ ಇರ್ತದೆ, ನಾವು ಅದಕ್ಕೆ ಪೋಷಣೆ ಹೆಂಗೆ ಮಾಡ್ತೀವಿ, ಅದು ಫೀಡ್ ಇಂಟೇಕ್ ಹೆಂಗಿರ್ತದೆ, ಡ್ರೈ ಮ್ಯಾಟ್ರಿನ ಹೆಂಗೆ ಮೇಂಟೈನ್ ಮಾಡ್ತೀವಿ ಅನ್ನೋದ್ರ ಮೇಲೆಲ್ಲ ಆ ವಿಚಾರಗಳು ಹೋಗ್ತವೆ. ಆದರೆ ನಾವು ಒಂದು ಮರಿನ ನಾವು ತೊಗೊಂಡೋಗಿ 8 ರಿಂದ 9 ವರ್ಷ ನಾವು ಸಾಕ್ಬೇಕು. ಈಗ ತೊಗೊಂಡೋಗ್ತಾರೆ ಲ್ಯಾಕ್ಟೇಷನ್ 2 ಲ್ಯಾಕ್ಟೇಷನ್ ಆದಕ್ಕೆ ಮತ್ತೆ ಫಲನೇ ಬೀಳೋದಿಲ್ಲ. ಈಟ ಆಗಿಬಿಟ್ಟು ಮರಿ ಹಾಕಾದ್ಮೇಲೆ ಮತ್ತೆ ಅದು ತಿರ್ಗಾ ಈಟಿಗೆ ಬರೋದಿಲ್ಲ. ಸುಮ್ಮನೆ ಸಮಸ್ಯೆಗಳು. ನಾವು ಏನೂ ಮಾಡೋದಿಲ್ಲ, ನಾವು ಬಿಗಿಯಾಗಿ 3 ಟೈಮ್ ಊಟ ಕೊಡ್ತೀವಿ. ಮಿನರಲ್ ಮಿಕ್ಸರು, ಕ್ಯಾಲ್ಸಿಯಮು, ಲಿವರ್ ಟಾನಿಕ್ ಮೇಂಟೈನ್ ಮಾಡ್ತೀವಿ, ಡಿವಾರ್ಮಿಂಗ್ ಮೇಂಟೈನ್ ಮಾಡ್ತೀವಿ, ವ್ಯಾಕ್ಸಿನೇಷನ್ ಶೆಡ್ಯೂಲ್ನ ಕರೆಕ್ಟಾಗಿ ಮೇಂಟೈನ್ ಮಾಡ್ತೀವಿ. ಈಗ ಮುಂದಿನ ವಾರದಿಂದ ನಾವು 1 ತಿಂಗಳು ಯಾರನ್ನೂ ಶೆಡ್ ಒಳಗಡೆ ಬಿಡೋಲ್ಲ, ವ್ಯಾಕ್ಸಿನೇಷನ್ ಮಾಡಿಬಿಡ್ತೀವಿ.